ಡೆಡ್ಲಿ ವೈಲಿಂಗ್ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಮೈಸೂರಲ್ಲಿ ಡೆಡ್ಲಿ ವೈಲಿಂಗ್ ಕೇಸ್ನಲ್ಲಿ ಪಿಎಸ್ಐ ಪುತ್ರನನ್ನ ಅರೆಸ್ಟ್ ಮಾಡಿದ್ರು ಪೊಲೀಸರು. ವೈಲಿಂಗ್ ಕೇಸ್ನಲ್ಲಿ ಅರೆಸ್ಟ್, ಈಗ ಬೈಕ್ ಕಳ್ಳತನದ ಕೇಸ್ ದಾಖಲಾಗಿದೆ. ಪಿಎಸ್ಐ ಪುತ್ರನ ಡೆಡ್ಲಿ ವೈಲಿಂಗ್ ಪ್ರಕರಣಕ್ಕೆ ಈ ರೀತಿ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಡೆಡ್ಲಿ ವೈಲಿಂಗ್ ಹಿನ್ನೆಲೆಯಲ್ಲಿ ಕೇಸ್ ದಾಖಲಾಗಿ ಪಿಎಸ್ಐ ಪುತ್ರನನ್ನ ಅರೆಸ್ಟ್ ಮಾಡಲಾಗಿತ್ತು. ವೈಲಿಂಗ್ ಕೇಸ್ನಲ್ಲಿ ಅರೆಸ್ಟ್ ಆಗಿರುವಂತಹ ಈತನ ಮೇಲೆ ಈಗ ಬೈಕ್ ಕಳ್ಳತನದ ಕೇಸ್ ಸಹ ದಾಖಲಾಗಿದೆ. ನಂಜನಗೂಡು ಪಿಎಸ್ಐ ಯಾಸ್ಮಿನ್ ತಾಜ್ ಮಗನ ವಿರುದ್ಧ ದೂರು ದಾಖಲಾಗಿದೆ. ಸೈಯದ್ ಫರ್ಹಾನ್ ತೌಸಿಫ್ ಜುಬಾನ್ ಮೇಲೆ ಎಫ್ಐಆರ್ ದಾಖಲಾಗಿದೆ. ಸೈಯದ್ರ ಸ್ನೇಹಿತರ ಜೊತೆ ಸೇರಿ ಬೈಕ್ ಕದಿತಾ ಇರುವಂತಹ ಆರೋಪ ಕೇಳಿಬಂದಿದೆ. ಸೈಯದ್ ಐಮಾನ್ ಮತ್ತು ಸ್ನೇಹಿತರ ವಿರುದ್ಧ ದೂರನ್ನ ದಾಖಲು ಮಾಡಲಾಗಿದೆ. ಬೈಕ್ ಕಳ್ಳತನ ಮಾಡ್ತಾ ಇರುವಂತಹ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಎಸ್ಸಿ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧು. ಮಧು, ಈಗ ಪಿಎಸ್ಐ ಪುತ್ರನ ಡೆಡ್ಲಿ ವೀಲಿಂಗ್ ಹಿನ್ನೆಲೆಯಲ್ಲಿ ಆತನನ್ನ ಅರೆಸ್ಟ್ ಮಾಡಲಾಗಿತ್ತು. ಈಗ ಆತ ಬೈಕ್ ಕಳ್ಳತನ ಮಾಡ್ತಾ ಇದ್ದ ಅನ್ನುವಂತಹ ವಿಚಾರ ಸಹ ಗೊತ್ತಾಗ್ತಾ ಇದೆ. ಹೆಚ್ಚಿನ ಡೀಟೇಲ್ಸ್ ಏನ್ ಸಿಗ್ತಾ ಇದೆ ಮಧು? ಪ್ರಗತಿ ಏನಂತಂದ್ರೆ, ಈಗ ನಂಜನಗೂಡಿನ ಟ್ರಾಫಿಕ್ ಪಿಎಸ್ಐ ಆಗಿರ್ತಕ್ಕಂತಹ ಪಿಎಸ್ಐ ಏನಿದ್ದಾರೆ, ಪಿಎಸ್ಐ ಅವರ ಪುತ್ರ ಈಗ ಐಮಾನ್ ಅನ್ನೋ ವ್ಯಕ್ತಿ 3 ದಿನಗಳ ಹಿಂದೆ ಆತ ಮೈಸೂರಿನ ರಸ್ತೆಗಳಲ್ಲಿ ವೀಲಿಂಗ್ ಮಾಡುವಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ದೃಶ್ಯಾವಳಿಗಳನ್ನ ಇಟ್ಕೊಂಡು ಆತನ ಬೈಕ್ ಅನ್ನ ವಶಕ್ಕೆ ಪಡೆದು ಆತನ ಮೇಲೆ ಕೇಸ್ ಅನ್ನ ಕೂಡ ಮೈಸೂರು ಪೊಲೀಸರು ದಾಖಲು ಮಾಡಿದ್ರು. ಆದ್ರೆ ಈಗ ಮತ್ತೊಂದು ಬೆಳಕಿಗೆ ಬರ್ತಾ ಇರ್ತಕ್ಕಂಥದ್ದು, ಪಿಎಸ್ಐ ಪುತ್ರ ಏನಿದ್ದಾನೆ, ಆ ಪಿಎಸ್ಐ ಪುತ್ರ ಈಗ ಕೇವಲ ವೀಲಿಂಗ್ ಮಾಡೋದಷ್ಟೇ ಅಲ್ಲ, ಏರಿಯಾಗಳಲ್ಲಿ ಬೈಕ್ ಕಳ್ಳತನದಲ್ಲೂ ಕೂಡ ಆತ ಭಾಗಿಯಾಗಿದ್ದಾನೆ ಅನ್ನೋದು ಪ್ರಕರಣ ಈಗ ಬೆಳಕಿಗೆ ಬಂದಿದೆ. ಅದು ಮೈಸೂರಿನ ಗಾಯತ್ರಿಪುರಂ ನಿವಾಸಿ ಆಗಿರ್ತಕ್ಕಂತ ಭಾರತೀಯ ಅವರು ಏನಿದ್ದಾರೆ, ಅವರು ಈ ರೀತಿಯಾದ ಒಂದು ದೂರನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ಅವರ ಮನೆ ಮುಂದೆ ನಿಲ್ಸಿದಂತ ಬೈಕ್ ಅನ್ನ ಏಪ್ರಿಲ್ 26 ಆತ ಕಳ್ಳತನ ಮಾಡಿದ್ದಾನೆ ಅನ್ನೋ ಒಂದು ಆರೋಪ ಈಗ ಆತನ ಮೇಲೆ ಕೇಳಿ ಬಂದಿರತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಅವರು ಮೈಸೂರಿನ ರಬಾರ್ ಸ್ಟೇಷನ್ ನಲ್ಲಿ ಏಪ್ರಿಲ್ 29 ಕೂಡ ದೂರನ್ನ ದಾಖಲು ಮಾಡಿದ್ದಾರೆ. ಆದ್ರೆ ಆತ ಪಿಎಸ್ಐ ಮಗ ಅನ್ನೋ ಕಾರಣಕ್ಕಾಗಿ ಪೊಲೀಸರು ಆತನ ವಿರುದ್ಧ ಎಫ್ಐಆರ್ ಅನ್ನು ದಾಖಲು ಮಾಡ್ಲಿಕ್ಕೆ ಹಿಂದೇಟನ್ನ ಆಗ್ತಾ ಇರ್ತಕ್ಕಂಥದ್ದು. ಯಾವಾಗ ಒತ್ತಡ ಜಾಸ್ತಿ ಆಗುತ್ತೆ, 1 ತಿಂಗಳ ನಂತರದಲ್ಲಿ ಎಫ್ಐಆರ್ ಅನ್ನು ದಾಖಲು ಮಾಡ್ತಾರೆ. ಆದ್ರೆ ಎಫ್ಐಆರ್ ಅಲ್ಲಿ ಈಗ ಪಿಎಸ್ಐ ಪುತ್ರನ ಹೆಸರನ್ನ ಕೂಡ ಅವರು ದಾಖಲು ಮಾಡಿಲ್ಲ. ಯಾವಾಗ ಪಿಎಸ್ಐ ಪುತ್ರನ ವಿಚಾರವನ್ನ ಎಫ್ಐಆರ್ ಇಂದ ಕೈ ಬಿಡ್ತಾರೆ, ನೇರವಾಗಿ ಅವರು ಪೊಲೀಸ್ ಕಮಿಷನರ್ಗೆ ಕೂಡ ದೂರನ್ನ ಕೊಟ್ಟಿದ್ದಾರೆ. ಆದ್ರೆ ಇದರಿಂದ ಯಾವುದೇ ರೀತಿಯಾದ ಅನುಕೂಲಗಳು ಕೂಡ ಆಗ್ತಾ ಇಲ್ಲ. ಇಡೀ ಪ್ರಕರಣ ನಡೆದು 3 ತಿಂಗಳಾದ್ರೂ ಕೂಡ ಈಗ ಏನ್ ಬೈಕ್ ಕಳ್ಕೊಂಡಿದ್ದಾರೆ, ಬೈಕ್ ಕಳ್ಕೊಂಡಂತವ್ರಿಗೆ ವಾಪಸ್ ಆಗಿ ಬೈಕ್ ಅನ್ನ ಕೊಡುವಂತ ಕೆಲಸವನ್ನ ಕೂಡ ಮಾಡ್ತಿಲ್ಲ. ಆದರೆ ಇಡೀ ಪ್ರಕರಣ ನಡೆದಾದ ನಂತರದಲ್ಲಿ ಆ ಒಂದು ಪಿಎಸ್ಐ ಪುತ್ರ ಐಮಾನ್ ಏನಿದ್ದಾನೆ, ಐಮಾನ್ ಸೇರಿದಂತೆ 4 ಜನರನ್ನ ನಜರ್ಬಾದ್ ಪೊಲೀಸ್ ಠಾಣೆಗೆ ಕರೆದು ವಿಚಾರಣೆ ಕೂಡ ಮಾಡಲಾಗಿದೆ. ವಿಚಾರಣೆಯಲ್ಲಿ ಅವರು ಒಪ್ಪಿಕೊಂಡಿದ್ದಾರೆ. ಆದ್ರೆ ಒಪ್ಪಂದಾದ ನಂತರವೂ ಕೂಡ ಅವ್ರ ಹೆಸರನ್ನ ಸೇರಿಸಿಲ್ಲ, ಅಥವಾ ಬೈಕ್ ಕಳ್ಕೊಂಡಂತವ್ರಿಗೆ ಬೈಕ್ ಅನ್ನ ವಾಪಸ್ ತಂದು ಕೊಡುವಂತ ಕೆಲಸವನ್ನ ಕೂಡ ಈ ಇಡೀ ಪ್ರಕರಣದಲ್ಲಿ ಮಾಡ್ಕೊಡ್ತಾ ಇಲ್ಲ. ಪೊಲೀಸರು ಎಲ್ಲೋ ಒಂದು ಕಡೆ ತಮ್ಮ ಇಲಾಖೆಯ ಹುಡುಗ ಅನ್ನೋ ಒಂದು ಕಾರಣಕ್ಕಾಗಿ ಆತನನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ ಅನ್ನೋ ಒಂದು ಅನುಮಾನ ಕೂಡ ಈಗ ದಟ್ಟವಾಗಿ ಕಾಡ್ತಾ ಇದೆ ಪ್ರಗತಿ. ಓಕೆ, ಥ್ಯಾಂಕ್ ಯು ಮಧು ನಿಮ್ಮೆಲ್ಲ ಮಾಹಿತಿಗಾಗಿ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.